ನಮಸ್ಕಾರ, ಕರ್ನಾಟಕ ಟಿವಿಗೆ ಸ್ವಾಗತ. ದೊಡ್ಡಬಳ್ಳಾಪುರ 600 ವರ್ಷಗಳ ಇತಿಹಾಸ ಪ್ರಸಿದ್ಧಿಯನ್ನು ಪಡೆದಿರುವ ದೇವಸ್ಥಾನವೆಂದರೆ ಅದು ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿದೆ. ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಮಂಗಳವಾರ ಹಾಗೂ ಭಾನುವಾರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಪೂರ್ವಾಭಿಮುಖವಾಗಿ 7 ಹೆಡೆಗಳ ಸರ್ಪರೂಪದಲ್ಲಿ, ಪಶ್ಚಿಮಾಭಿಮುಖವಾಗಿ ಲಕ್ಷ್ಮೀ ಸಮೇತವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಏಕದೇಹನ್ಯನಾಗಿರುವುದು ಈ ಕ್ಷೇತ್ರದ ವಿಶೇಷತೆಯಾಗಿದೆ. ಧ್ಯಾಯೇತ್ ಷಣ್ಮುಖಮಿಂದು ಕೋಟಿ ಸದೃಶಂ ರತ್ನ ಪ್ರಭಾ ಶೋಭಿತಂ ಬಾಲಾರ್ಕದ್ಯುತಿ ಹತ್ ಕಿರೀಟ ವಿಲ ಸತ್ಕೇಯೂರಹಾರಾಂವಿತಂ ಕರ್ಣಾಲಂಬಿತ ಕುಂಡಲ ಪ್ರವಿಲ ಸತ್ ಗಂಡಸ್ಥಳಾಂ ಶೋಭಿತಂ ಕಾಂಚೀ ಕಂಕಣ ಕಿಂಕಿಣೀರವಯುತಂ ಶೃಂಗಾರ ಸಾರೋದಯಂ ಲಕ್ಷ್ಮೀಪದೇ ಕಮಲನಾಭ ಸುರೇಶ ವಿಷ್ಣು ಯಜ್ಞೇಶ ಯಜ್ಞಮಧುಸೂದನ ವಿಶ್ವರೂಪ ಬ್ರಹ್ಮಣ್ಯ ಕೇಶವ ಜನಾರ್ದನ ವಾಸುದೇವ ಲಕ್ಷ್ಮೀಂದ್ರಸಿಂಹ ಮಮ ದೇಹಿ ಕರಾವಲಂಬಂ ಶ್ರೀ ಘಾಟೀ ಕ್ಷೇತ್ರ ಅಧಿಷ್ಠಾತೃದೇವತ ಒಲ್ಲೀ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಲಕ್ಷ್ಮೀಂದ್ರಸಿಂಹಸ್ವಾಮಿನೇ ನಮಃ. ಈ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರದ ವಿಶೇಷ ಏನಪ್ಪ ಅಂತ ಹೇಳಿದರೆ, ಪೂರ್ವಾಭಿಮುಖದಲ್ಲಿ 7 ಹೆಡೆ ಸರ್ಪರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಪಶ್ಚಿಮಾಭಿಮುಖವಾಗಿ ಲಕ್ಷ್ಮೀ ಸಹಿತವಾಗಿ ನರಸಿಂಹಸ್ವಾಮಿ ಏಕದೇಹನ್ಯವಾಗಿರುವಂಥದ್ದು ಈ ಕ್ಷೇತ್ರದ ಅತ್ಯಂತ ವಿಶೇಷವಾಗಿರುವಂಥ ವಿಚಾರ. ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಅಂದರೆ ತಾನೇ ಸಾಕ್ಷಾತ್ ಶಿವ ಅಂತ ಹೇಳ್ತಾರೆ. ನೃಸಿಂಹ ಅಂತ ಹೇಳಿದರೆ ತಾನೇ ಸಾಕ್ಷಾತ್ ಮಹಾವಿಷ್ಣು ಅಂತ ಹೇಳ್ತಾರೆ. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ, ಶಿವಸ್ಯ ಹೃದಯ ವಿಷ್ಣು, ವಿಷ್ಣೋಶ್ಚ ಹೃದಯ ಶಿವ ಅಂಥೇಳಿ ಏನು ಪುರಾಣಗಳಲ್ಲಿ ಹೇಳ್ತಾರೆ, ಶಿವಕೇಶವರಲ್ಲಿ ಯಾವ ಭೇದ ಭಾವವೂ ಇಲ್ಲ ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ಸ್ವಾಮಿ ಈ ರೀತಿ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಪೂರ್ವದಲ್ಲಿ ದಾಯಾದಿ ಮತ್ಸರದಿಂದ ಸರ್ಪಗಳಿಗೂ ಗರುಡನಿಗೂ ದ್ವೇಷೋತ್ಪತ್ತಿಯಾಗಿ ಗರುಡ ಸರ್ಪಗಳನ್ನೆಲ್ಲ ಹಿಂಸಿಸ್ತಾ ಇರ್ತಾನೆ. ಗರುಡನ ಬಾಧೆ ತಾಳಲಾರದೆ ಎಲ್ಲ ಸರ್ಪಗಳು ಪಾತಾಳವಾಸಿಗಳಾಗಿರ್ತಾರೆ. ಕಾರಣಾಂತರದಿಂದ ಸುಬ್ರಹ್ಮಣ್ಯ ಸರ್ಪರೂಪ ದೇಹವನ್ನು ಧಾರಣೆ ಮಾಡಿ ಈ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದ ಅಂಥೇಳಿ ಪುರಾಣಗಳಲ್ಲಿ ಉಲ್ಲೇಖ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಎಲ್ಲ ಸರ್ಪಗಳು ಸ್ವಾಮಿಯಲ್ಲಿ ದೀನಭಾವದಿಂದ ಶರಣಾಗತರಾಗಿ ಬಂದು ಗರುಡನ ಬಾಧೆಯಿಂದ ನಮಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಕೇಳಿದಾಗ ಸುಬ್ರಹ್ಮಣ್ಯನೇ ನೃಸಿಂಹ ಸ್ವರೂಪದಲ್ಲಿ ಸರ್ಪಗಳಿಗೆ ಗರುಡನ ಬಾಧೆಯಿಂದ ಅಭಯ ನೀಡಿದಂಥ ಸ್ಥಳ ಅಂತ ಹೇಳ್ತಾರೆ. ಇದು ಗಾರ್ಗೇಯ ಮಾರ್ಕಂಡೇಯ ಋಷಿಗಳ ಆಶ್ರಮವಿತ್ತು ಅಂತ ಹೇಳ್ತಾರೆ. ಆ ಮಾರ್ಕಂಡೇಯ ಋಷಿಗಳ ಯಜ್ಞ ಯಾಗಾದಿಗಳಿಗೆ ಘಟಿಕಾಸುರ ರಾಕ್ಷಸಂಭವನು ತುಂಬ ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಮಹರ್ಷಿಗಳು ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಸ್ವಾಮಿ ಮಹರ್ಷಿಗಳ ಪ್ರಾರ್ಥನೆಗೆ ಮನ್ನಿಸಿ ಘಟಿಕಾಸುರ ರಾಕ್ಷಸರನ್ನು ಸಂಹಾರ ಮಾಡಿದ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಮಹರ್ಷಿಗಳು ಸ್ವಾಮಿಗೆ ಸ್ತುತಿಸಲು ಪ್ರಾರಂಭಿಸಿದಂಥ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಮಾರ್ಕಂಡೇಯ ಮಹರ್ಷಿಗಳಿಗೆ ನಿಮ್ಗೇನು ವರ ಬೇಕಾದರೂ ಕೇಳ್ಕೊಳ್ಳಿ, ನಾನು ಕೊಡ್ತೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವ ದಕ್ಷಿಣ ಕ್ಷೇತ್ರದಲ್ಲಿ ಸರ್ಪರೂಪದಲ್ಲಿ ತಪಸ್ಸನ್ನು ಮಾಡಿ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ವಾರ್ಷಿಕವಾಗಿ 8 ಕೋಟಿ ಆದಾಯವನ್ನು ಹೊಂದಿದೆ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಭಕ್ತಿಯಿಂದ ಬೇಡಿಕೊಳ್ಳುವ ಭಕ್ತರ ಬೇಡಿಕೆಯನ್ನು ಈಡೇರಿಸುವ ಕರುಣಾಮಯಿಯಾಗಿದ್ದಾನೆ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಚರ್ಮರೋಗ ಹಾಗೂ ಕಂಕಣಭಾಗ್ಯ ಸಮಸ್ಯೆಗೆ ಇಲ್ಲಿನ ಪರಿಹಾರ ಷಷ್ಠಿಯಂದು ನಡೆಯುವ ಪೂಜೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷವಾಗಿರುತ್ತದೆ. ಮಂಗಳವಾರ ಹಾಗೂ ಭಾನುವಾರ 6,000 ಹೆಚ್ಚು ಭಕ್ತರು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ಶನಿವಾರ ಈ ಶುಕ್ರವಾರದಿಂದ 1,000-2,000 ಜನಕ್ಕೂ ಪ್ರಸಾದ ವಿತರಣೆ ಮಾಡ್ತೀವಿ ಕಂಟಿನ್ಯೂಷನ್. ಹುಂಡಿ ಹಣನ ಧಾರ್ಮಿಕ ದತ್ತಿ ಆಗ್ತಾರೆ ಸುತ್ತಲೇ ಅಂತ ನಿಯಮಾನುಸಾರ ಜಿಲ್ಲಾಧಿಕಾರಿಗಳ ಕಚೇರಿ ಪ್ರತಿನಿಧಿ ಸಮ್ಮುಖದಲ್ಲಿ ಮತ್ತು ಬ್ಯಾಂಕ್ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ದೇವಾಲಯದ ಸಿಬ್ಬಂದಿ, ಈ ದೇವಸ್ಥಾನದಲ್ಲಿ ಯಾರು ದೇವಾಲಯದ ಸಿಬ್ಬಂದಿಯಿಂದ ನಾವು ಹುಂಡಿ ಎಣಿಕೆ ಮಾಡೋದಿಲ್ಲ. ಬರುವ ಭಕ್ತಾದಿಗಳು ಸೇವಾ ಮನೋಭಾವದಿಂದ ಅದನ್ನು ಉಂಡಿ ಎಣಿಕೆ ಮಾಡಿ ಕೊಡ್ತಾರೆ. ಅದನ್ನು ಬ್ಯಾಂಕ್ನವರ ನೇತೃತ್ವದಲ್ಲಿ ಬ್ಯಾಂಕ್ನವರೇ ಅದನ್ನು ಎಣಿಕೆ ಮಾಡಿ ಬ್ಯಾಂಕ್ ಅವ್ರಿಗೆ ನಮ್ಮ ದೇವಸ್ಥಾನದ ಉಣಿಗೆ ಜಮಾ ಮಾಡ್ಕೊತಾರೆ. ಜನವರಿಯಲ್ಲಿ 65 ಲಕ್ಷ ರೂಪಾಯಿ ಬಂದಿತ್ತು, ಫೆಬ್ರವರಿಯಲ್ಲಿ 56 ಲಕ್ಷ ರೂಪಾಯಿ ಬಂದಿದೆ. ಪ್ರತಿ ತಿಂಗಳು ಉಂಡಿ ಎಣಿಕೆ ಮಾಡ್ತೀವಿ. ಡಿ ನಾಗರಾಜು, ಕಾರ್ಯನಿರ್ವಾಹಕ ಅಧಿಕಾರಿ.
ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಬೆಳಗ್ಗೆ ತಿಂಡಿ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ನಿರಂತರವಾಗಿ ಮಾಡಲಾಗಿರುತ್ತದೆ. ಅಭಿಜಿತ್, ಕರ್ನಾಟಕ ಟಿವಿ, ದೊಡ್ಡಬಳ್ಳಾಪುರ.